ಎಸ್ ಫೈನಲ್ ಅಂತ ಫಟಾಫಟ್ ವ್ಯಕ್ತಿಗಳ ಹೆಸರು ಹೇಳ್ತೀನಿ, ನಿಮ್ಮ ಅಭಿಪ್ರಾಯವನ್ನು ಶೇರ್ ಮಾಡಿ ಖಂಡಿತ. ಮೊದಲನೇದಾಗಿ ನಿಮ್ಮ ಸಹೋದರ ಡಿ ಕೆ ಶಿವಕುಮಾರ್ ಬಗ್ಗೆ ಏನು ಹೇಳ್ತೀರಿ? ಡಿ ಕೆ ಶಿವಕುಮಾರ್ ಅವರು ನನ್ನ ಸಹೋದರ, ನನ್ನ ಅಣ್ಣ, ನನ್ನ ನನ್ನ ಸ್ನೇಹಿತರು, ನನ್ನ ತಂದೆ ಸಮಾನ. ಅವ್ರ ಕಾಲಿಗೆ ನಮಸ್ಕರಿಸಿ ನಮ್ಮ ಪತ್ರ ಸಲಿಕೆ ಮಾಡ್ತೀರಿ, ಆ ವಿಶ್ವಾಸದಲ್ಲಿ ಆ ಪ್ರೀತಿ ಆ ನಂಬಿಕೆ ಮೇಲೆ ಇದು ಮಾಡ್ತಿರ್ತೀರಿ. ಅಮ್ಮ ಭಾಳ ಕೇರ್ ಮಾಡ್ತಿರ್ತಾರೆ, ಅಮ್ಮ ಭಾಳ ಕೇರ್ ಮಾಡ್ತಿರ್ತಾರೆ ನಿಮ್ಮನ್ನು. ಅಮ್ಮನಿಗೂ ಕೂಡ ಆಶೀರ್ವಾದ ತಗೊಂಡು ನಾ ಒಂದು ಸನ್ನಿವೇಶ ನಾನು ನೋಡಿದ್ದೆ, ನೀವು ಯಾವಾಗ ಡಿ ಕೆ ಶಿವಕುಮಾರ್ ಅವರು ಜೈಲಿಗೆ ಹೋಗುವಂಥ ಸನ್ನಿವೇಶ ಹೋಗಿ ಬಂದಾಗ ಆ ಇನ್ನೋಸೆನ್ಸ್ ಮತ್ತು ಅದು ಕಾಣ್ತಿತ್ತು ಆ ಸನ್ನಿವೇಶ. ನೀವು ಅವ್ರು ಅನುಭವಿಸಿದ್ರು ನೋವನ್ನು, ಅವತ್ತೇನು ಹೇಳಿದ್ರಿ ಅಮ್ಮನಿಗೆ ನೀವು? ನೋಡಿ, ನಮ್ಮಮ್ಮ ನಮಗೆ ಎಲ್ಲ ಸಂದರ್ಭದಲ್ಲೂ ಕೂಡ ಧೈರ್ಯವನ್ನು ತುಂಬಿದ್ದಾರೆ. ಧೈರ್ಯ ತುಂಬೋದ್ರ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಬೆಳೆಸಿದ್ದಾರೆ. ಎಂಥದ್ದೇ ಸಂದರ್ಭ ಬಂದರೂ ಕೂಡ ಒಗ್ಗಟ್ಟಾಗಿ ಹೋಗ್ಲಿಕ್ಕೆ, ಒಂದು ಕುಟುಂಬ ಜೊತೆಲಿ ಹೋಗ್ಲಿಕ್ಕೆ ಏನೆಲ್ಲ ಹೇಳಬೇಕು ಎಲ್ಲವನ್ನು ಕೂಡ ಹೇಳ್ತಾ ತಾಯಿ ಸ್ಥಾನದಲ್ಲಿ ನಿಂತು ಎಲ್ಲದಕ್ಕೂ ಕೂಡ ಆಶೀರ್ವಾದ ಮಾಡಿದ್ದಾರೆ. ಅದೇ ನಿಮ್ಮ ಶಕ್ತಿ. ಹೌದು.